ನಿಮ್ಮ ಪರ್ಸನ್ಸ್ ಲಾ ಬೋರ್ಡ್ ಹೇಳೋ ಪ್ರಕಾರ ಈಗ ಆ ಒಂದು ಸುದ್ದಿಗೋಷ್ಠಿಯಲ್ಲಿ ಪ್ರಮುಖವಾದಂಥ ಅಂಶ ನಾವು ಗೌರವಿಸ್ತೀವಿ, ಆದರೆ ನಮಗೆ ತೃಪ್ತಿ ಆಗಿಲ್ಲ ಅನ್ನುವ ಮಾತು. ಎಸ್, ನಮ್ಮ ಎಚ್ ಎಂ ವೆಂಕಟೇಶ್ ಅವರ ಮಾತುಗಳನ್ನು ನಾವು ಕೇಳೋಣ ಅನ್ಸುತ್ತೆ. ಈ ತೀರ್ಪು ಬಂದ ನಂತರ ನಿಮಗೆ ಏನು ಅನ್ನಿಸ್ತಾರೆ? ಇದು ಗೌರವಿಸ್ತಾ ಇದ್ದೀವಿ ನಿಜ, ಆದರೆ ಮುಸ್ಲಿಂ ಬಾಂಧವರ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೀವೇನು ಹೇಳೋಕೆ ಬಯಸ್ತೀರಿ? ಈಗ ಎರಡು ಅಂಶಗಳನ್ನು ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಓಕೆ, ಬಹಳ ಮುಖ್ಯವಾಗಿ ಈ ಜಾಗ ಏನಿತ್ತು ಅಯೋಧ್ಯೆಯಲ್ಲಿ ರಾಮ ಜನ್ಮಭೂಮಿ ಅನ್ನೋ ಜಾಗನ ಸರ್ಕಾರಿ ಜಾಗ ಅಂತ ಉಲ್ಲೇಖ ಮಾಡಿದೆ ಸುಪ್ರೀಂ ಕೋರ್ಟ್. ಹೌದು, ಇದು ಬಹಳ ದೊಡ್ಡ ಪ್ರಕರಣ ಆಗಿ ಹೊರಗಡೆ ಬಂತು. ಆದರೆ ಎಲ್ಲ ರಾಜ್ಯಗಳಲ್ಲೂ ನಮ್ಮ ಕೆಲವು ರಾಜಕಾರಣಿಗಳು ಮತ್ತು ಕೆಲವು ಬೂದು ಕಬಳಿಕೆದಾರರೆಲ್ಲ ಸೇರಿ ಸರ್ಕಾರದ ಜಮೀನನ್ನು ಕಾಂಪ್ರಮೈಸ್ ಮಾಡಿಕೊಂಡು ಕೋರ್ಟಲ್ಲಿ ಹೋಗಿ ಪಡ್ಕೊಂಡಿರೋ ಹಲವಾರು ಉದಾಹರಣೆಗಳಿದೆ. ಅದೇ ಥರ ಇಲ್ಲಿ ಒಂದು ಕೂಡ ಕಾಂಪ್ರಮೈಸಿಗೆ ಅವಕಾಶ ಇತ್ತು, ಇದು ಸರ್ಕಾರಿ ಜಮೀನು ಆದರೂ ಕೂಡ ರಾಜ್ಯಾಕ ಆಗಿಲ್ಲ. ಈಗ ಅಂತಿಮವಾದಂಥ ಒಂದು ತಾರ್ಕಿಕ ಅಂತ್ಯ ಬಂದ್ಬಿಡ್ತು. ಎಸ್, ಒಂದು. ಎರಡನೇ ವಿಷಯ ಏನಂದರೆ ರಾಮನ ಬಗ್ಗೆ, ರಾಮ ಜನ್ಮಭೂಮಿ ಬಗ್ಗೆ ನಿರಂತರ ಹೋರಾಟ ಮಾಡ್ಕೊಂಡು ಬಂದವರಲ್ಲಿ ನಂದು ಒಂದು ಮನವಿ, ನಿಮಗೆ ಇದರಲ್ಲಿ ಫಲ ಸಿಕ್ಕಿದೆ. ಈಗ ತೀರ್ಪು ನಿಮ್ಮ ಪರವಾಗಿ ಬಂದಿದೆ ಅಂದರೆ ನಾನು ಎಲ್ಲರ ಪರವಾಗಿ ಬಂದಿದೆ ಅಂತೇಳಿ ಹೇಳ್ಕೊಳ್ಳೋಣ. ಆದರೆ ಈ ಹೋರಾಟದ ಹಾದಿಯಲ್ಲಿ ಏನಿದ್ರು ಅದರಲ್ಲಿ ರಾಜಕಾರಣಿಗಳು ಇರ್ಬೋದು, ಭಕ್ತರು ಇರ್ಬೋದು, ಇನ್ನೊಬ್ರು ಇರ್ಬೋದು, ಮುಂದಿನ ದಿನಗಳಲ್ಲಿ ರಾಮಗಳು ಭಕ್ತರಾಗ್ಬಿಟ್ಟಿದ್ದಾರೆ. ಅಲ್ಲ, ರಾಮನ ಆದರ್ಶಗಳು, ಮರ್ಯಾದಾ ಪುರುಷೋತ್ತಮ ಅಂತ ಏನನ್ಕೊಂಡಿದ್ದ, ಅವನ ಎಲ್ಲ ಆದರ್ಶಗಳನ್ನು ನೀವು ಮೈಗೂಡಿಸ್ಕೊಳ್ತೀರಾ ಅನ್ನೋದು ನನಗೊಂದು ಬಹಳ ದೊಡ್ಡ ಸಮಸ್ಯೆ ಆಗಿದೆ. ಸಮಸ್ಯೆ ಪ್ರಶ್ನೆ ಇದೆ, ಅದು ಪ್ರಶ್ನೆ ಇದೆ. ಅದನ್ನ ಅವರು ಅಳವಡಿಸ್ಕೊಂಡು